ಕನ್ನಡ ಉಳಿದು ಬೆಳೆಯಬೇಕಾಗಿದ್ದು ಕನ್ನಡಿಗರಿಂದ. ಮಾತೃಭಾಷೆಯನ್ನೇ ಆಡಿ ಆ ಭಾಷೆಯನ್ನೇ ಪ್ರೀತಿಸಿ ಪ್ರತಿಯೊಬ್ಬರಿಂದ ಬದಲಾವಣೆ ಬಂದಾಗಲೇ ಕನ್ನಡ ಉಳಿದು ಬೆಳೆಯುತ್ತದೆ. ನಿಮ್ಮ ಸುತ್ತಮುತ್ತ ಇರುವ ಸ್ನೇಹಿತರೊಂದಿಗೆ ಕನ್ನಡವನ್ನೇ ಬಳಸಿ. ಮಾತೃಭಾಷೆಯಷ್ಟು ಸವಿ ಮತ್ತೊಂದಿಲ್ಲ. ಕನ್ನಡ ಕೇವಲ ಒಂದು ಭಾಷೆಯಲ್ಲ, ಅದು ನಮ್ಮ ಪರಂಪರೆ ಮತ್ತು ಸಂಸ್ಕೃತಿಯ ಪ್ರತಿಬಿಂಬ. ಸಾಧ್ಯವಾದಷ್ಟು ನಮ್ಮ ಭಾಷೆ, ನಾಡು, ನುಡಿಯ ಒಳಿತಿಗೆ ಶ್ರಮಿಸೋಣ. ನಮ್ಮಲ್ಲಿ ಒಗ್ಗಟ್ಟಿರಲಿ. ಕರುನಾಡಿನ ಕನ್ನಡವೆಂಬ ಸತ್ಯ ಉಜ್ವಲವಾಗಿ ಪ್ರಕಾಶಿಸುತ್ತಿರಲಿ. ಅದನ್ನು ನೋಡುವ ಸೌಭಾಗ್ಯ ನಮ್ಮದಿರಲಿ. ಕೆಲವೊಂದು ಉದಾಹರಣೆಗಳು ಇಲ್ಲಿವೆ. भाई ये एड्रेस बताता क्या थोड़ा? ಇವನಿಗೆ ಮಾಡೋಣ ಅಂತೇಳಿ. ಈ ಅಡ್ರೆಸ್ಸು ಇಲ್ಲಿ ಬರಲ್ಲ, ಇದು ಡೆಲ್ಲಿ ಒಳಗೆ ಬರುತ್ತೆ. ಯಾರು ಹೇಳಿದ್ರು ಇಲ್ಲಿ ಬರುತ್ತೆ ಅಂತ? ಇಲ್ಲ ಸರ್, ಅದು ಇಲ್ಲೇ ಬೆಂಗಳೂರಲ್ಲೇ ಬರುತ್ತೆ ಅಂತಿದೆ ಅಡ್ರೆಸ್ಸು. ಚೆಕ್ ಮಾಡಿ ಸ್ವಲ್ಪ ಸರಿಯಾಗಿ. ನೀವು ಮೊದಲು ಬೇರೆ ಭಾಷೆ ತಾನೇ ಮಾತಾಡ್ತಾ ಇದ್ದಿದ್ದು? ಅಲ್ಲ ಸರ್, ನೀವು ಮಾತಾಡ್ತಾ ಇರೋದು ಹಿಂದಿ ಥರ ಕೇಳಿಸ್ತು, ಅದಕ್ಕೆ ನಾನು. ಕೇಳಿಸುತ್ತೆ ರೀ, ಇಂಗ್ಲಿಷ್, ತಮಿಳ್, ಹಿಂದಿ ಬಿಟ್ಟರೆ ನಿಮಗೆ ಫ್ರೆಂಚ್ ಭಾಷೆ ಥರನೂ ಕೇಳಿಸುತ್ತೆ. ಯಾಕೆ ಹೇಳಿ? ಈ ಬೆಂಗಳೂರು ತುಂಬ ಹೆಚ್ಚಾಗಿರೋರೆ ಅವ್ರು ತಾನೆ. ಅವ್ರನ್ನ ಮೆಚ್ಚೋಕೆ ಅಂತ ನೀವು ಶೋಕಿಗಾಗಿ ಅವ್ರ ಲ್ಯಾಂಗ್ವೇಜ್ ಮಾತಾಡ್ತಾ ಇರೋದು ಅಷ್ಟೇ. ಕೊಡಿ ನಿಮ್ಮ ಅಡ್ರೆಸ್ಸು. ಓ, ಶೋಕಿ ಟೆಕ್ನಾಲಜಿ ಕರೆಕ್ಟಾಗಿದೆ ಹೆಸರು. ಸ್ಟ್ರೇಟಾಗಿ ಹೋಗಿ ಒಂದು ಜಂಪ್ ತಗೊಳ್ಳಿ ಅಷ್ಟೇ. ಸರ್ ಜಂಪ್ ಮಾಡಬೇಕಾ? ಓ ಸಾರಿ, ಜಂಪ್ ಅಲ್ಲ, ಡೆಡ್ ಅಂಡ್ ಹೋಗಿ ರೈಟ್ ತಗೊಳ್ಳಿ ಅಷ್ಟೇ. ಓಕೆ ಸರಿ ಸರ್, ಇನ್ನು ಮುಂದೆ ಕನ್ನಡ ಉಳಿಸೋ ಕೆಲಸ ಮಾಡ್ತೀನ. ಕನ್ನಡ ಉಳಿಸೋ ಬದಲು ಮೊದಲು ಕನ್ನಡ ಬಳಸೋದನ್ನ ಕಲೀರಿ. ಧನ್ಯವಾದ ಸರ್. Hello, excuse me. Can you please give me the way? I need to go urgently. अरे भाई थोड़ा साइड पे आओ ना, मुझे जाना है. ಅದೇನ್ರಿ ಗಾಡಿನ ತಗೊಳಗ ನೀನ? ಅಣ್ಣ ಸ್ವಲ್ಪ ಗಾಡಿ ಸೈಡಿಗೆ ಹಾಕ್ರಿ. ಒಂದು ನಿಮಿಷ ಸರ್, ತೆಗಿತೀನಿ. ಅಲ್ಲೋ ದೋಸ್ತ, ನಾ 2-3 ಸಲ ಹೇಳಿದ್ ನೀವು ತೆಗದಿಲ್ಲ, ನೀ ಹೇಳ ಹೆಂಗ್ ತೆಗದ? ಅದೇನೋ ಕನ್ನಡಕ್ಕಿರೋ ತಾಕತ್ತು. ನೀನ್ ಕರ್ನಾಟಕದಲ್ಲಿದ್ದು ಕನ್ನಡ ಪರ ಸಂಘದ ಅಧ್ಯಕ್ಷ ಆಗಿ ಕನ್ನಡ ಭಾಷೆ ಬಿಟ್ಟು ಹಿಂದಿ, ಇಂಗ್ಲಿಷು, ತಮಿಳ್ ಅಂತ ಬೇರೆ ಬೇರೆ ಮಾತಾಡಿದ್ರೆ ಕನ್ನಡಕ್ ಮಹತ್ವ ಹೇಗೆ ಸಿಗೋದು? ನಾವೇ ಕನ್ನಡವನ್ನು ಬೆಳೆಸೋದು. ಓ ಹೌದಾ, ಆಯ್ತು ಸರಿ. ಏನ್ ಸಾರ್, ನಿಮ್ ಫ್ರೆಂಡ್ಗೆ ಕನ್ನಡ ಬರಲ್ಲ ಅನ್ಸುತ್ತೆ. ರೀ, ನಾ ಕನ್ನಡ ಸಂಘದ ಅಧ್ಯಕ್ಷ ಇದೀನಿ. ಫ್ಲಾಗ್ ನೋಡಿದ್ರೆ ಗೊತ್ತಾಗೋದಿಲ್ಲ? ಕನ್ನಡ ಉಳಿಸೋದು ಬೆಳೆಸೋದು ನಮ್ಗೆ ಗೊತ್ತೈತಿ, ನಮ್ಗೆ ಹೇಳಕ್ ಬರ್ತೀರಿ. ಕನ್ನಡನ ಉಳಿಸೋದು ಬೆಳೆಸೋದಕ್ಕಿಂತ ಮೊದಲು ಡಾಕ್ಟರ್ ರಾಜ್ಕುಮಾರ್ ತರ ಬುತ್ತಿನಂತೆ ಕನ್ನಡನ ಬಳಸೋದು ಕಲೀರಿ. ಏನು ಪಾರ್ಥ,
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಧನ್ಯವಾದ ಸರ್. ಬಿಗ್ ಬಾಸ್ ನೋಡಿದಿಲ್ಲ? ಏನ್ ಸಿಹಿ ಚಂದ್ರ ಜೋಕ್ ಮಾಡ್ತಾನ ಚಂದನ್ ಶೆಟ್ಟಿ ಅಂತ ಸೂಪರ್. ಏ ಅಲ್ಲಿ ನೋಡು ಸಿದ್ಧ ನೋಡಿ ನೋಡ್ಲಾದ ಮಟ್ಟಾನ. ಏ ಸಿದ್ಧ, ಏಯ್ ಆರಾಮೇನಪ್ಪ ರಾಕೇಶ? ಆರಾಮದಿಲ್ಲ, ನೀ ಹೆಂಗದಿ? ನಾನು ಅದ ಆರಾಮಾಗಿ. ನೀ ಆರಾಮದಿಲ್ಲ? ಭಾರಿ ಅದಿಲ್ಲ ನಾನು, ನೀ ಹೆಂಗದಿ? ಭಾಳ ಚಲೋ ಇತ್ತು ಮರೆ, ಭೇಟಿ ಆಯ್ತು ಭಾಳ ದಿವಸ ಆಗಿತ್ತು. ನಾನು ಅದೇ ಆಯ್ತು ದೋಸ್ತ, ಹೆಂಗ್ ನಡದಪ್ಪ ತಹಸೀಲ್ದಾರ? ಗೌರ್ಮೆಂಟ್ ಜಾಬ್ ಪ್ರಿಪರೇಷನ್ ಅದ್ರ ನೆನಪು ತೆಗಿಬೇಡಪ್ಪ ನೀ. ಹಂಗ್ಯಾಕೋ ತಮ್ಮ ಸುಮ್ಮಿರು ದೋಸ್ತ. ಬಾಳ ಬ್ಯಾಸರದಾಗ ಕಾಣಿಸ್ತಲ್ಲ ಇವ. ಏನ್ ಮಾಡ್ತೇಪ್ಪ ದೋಸ್ತ, ಪ್ರಿಪ್ರೇಷನ್ ಮಾಡಿ ಸಾಕಾಗೈತಿ ನನಗೆ. ಗೌರ್ಮೆಂಟ್ ಜಾಬ್ ಸಿಗಂಗಿಲ್ಲ, ಅಲ್ಲಿ ಸಿಗುತ್ತಾನ ನಾವು ಬಿಡಂಗಿಲ್ಲ. ಜೀವನನೇ ಬೇಸರಾಗಿ ಹೋಗ್ಬಿಟ್ಟೈತಿ. ಬ್ಯಾಸರಾಗ್ಯದ ಯಾಕಂತೀವಲ್ಲ, ಅವ್ನು ವೀಕೆಂಡ್ ಅದ, ನಡಿ ಎಲ್ಲೇ ಒಂದ್ ಮೂವಿಗೆ ಹೋಗೋಣ. ಯಾಕೆ ಬ್ಯಾಸರಾಗ್ಯದ? ನಾವ್ ಅದೀವಲ್ಲ, ರಾಕೇಶ ನೀ ಅನ್ಯಾಸ ಸಿಕ್ಕಿ ಇವತ್ತ. ಎಲ್ಲಿ ಲೊಕೇಶನ್ ಸ್ವಲ್ಪ ಚೆಕ್ ಮಾಡ, ಯಾವ್ದು ಫಿಲ್ಮ್ ಐತನ ಹೋಗೋಣ. ಆದ್ರ ಪಿಕ್ಚರ್ಕ ಚೆಕ್ ಮಾಡ್ಲತ್ತ ದೋಸ್ತ. ತೆಲುಗು ಮೂವಿ ಮಸ್ತ್ ಬಂತು ಒಂದು, ಆದ್ರ ಎಲ್ಲ ಥಿಯೇಟರ್ ಹೌಸ್ಫುಲ್ ಅದಾವ. ಏನ್ ಮಾಡೋದು? ಇರ್ತಾವೋ, ಇರ್ಲಾರ್ದ ಹೆಂಗ್ ಹೇಳು? ನಿಮ್ಮಂತ ಬೋಗಸ್ ಕನ್ನಡ ಪ್ರೇಮಿಗಳು ₹100 ಖರ್ಚು ಮಾಡಿ ನೋಡ್ತಿರಲ್ಲ, ಫುಲ್ ಇರ್ಲೇಬೇಕು. ನೌಕರಿ ಮಾಡ್ಲಾಕ್ರೆ ಗೌರ್ಮೆಂಟ್ ಜಾಬ್ ಬೇಕು ಕರ್ನಾಟಕ ಒಳಗ. ಬ್ಯಾರೆ ಭಾಷೆ ಮೋಹಂತರ ನಿಮ್ಗಿನ್ನ ಬಿಟ್ಟಿಲ್ಲೋ, ಬಿಡುದಿಲ್ಲ. ಏನ್ ಮಾಡ್ತೇಪ್ಪ ದೋಸ್ತ, ಎಲ್ಲ ಫ್ರೆಂಡ್ ಸರ್ಕಲ್ ಜೊತೆ ಸೇರಿ ಹಂಗಾಗೈತಿ. ಏನ್ ಮಾಡ್ತಿ ದೋಸ್ತ? ಹಂಗಾದ್ರೆ ಇವನ್ ತಪ್ಪಲ್ಲದು, ಪಕ್ಕಾ ಸಹವಾಸ ದೋಷ. ಅಲ್ಲೋ ಸಿದ್ಧ, ಅವ್ರ ಅವ್ವ ಅಪ್ಪ ಅವ್ರ ಹುಡುಗನ ಬಿಟ್ಟ ಬಾಜುಕಿನ ಮನೆ ಹುಡುಗನ ಹೊಗಳ್ಕೋತಿದ್ರ ಹೆಂಗ ದೋಸ್ತ ಅವ್ರ ಹುಡುಗ ಬೆಳಿಬೇಕು? ಹಂಗಾಗ್ಯದ ನೋಡಪ್ಪ ಅವನು ನಮ್ಮ ಕನ್ನಡ ಪರಿಸ್ಥಿತಿ. ಕನ್ನಡ ಬೆಳೆಸೋರು ಯಾರು? ನಾವೇ ಬೆಳೆಸ್ಬೇಕು. ಹೆಂಗತಿ ನೋಡಿದ್ರೆ ಬರೀ ತೆಲುಗು ಮೂವಿ ನೋಡೋನು, ಇಂಗ್ಲಿಷ್ ಮೂವಿ ನೋಡೋನು, ತಮಿಳ್ ನೋಡೋನು. ಕನ್ನಡ ಹಿಂಗ್ ಹುಚ್ಚು ಯಾಮು ದೋಸ್ತಿ ಅವ್ರದು. ಕನ್ನಡ ಬೆಳೆಸೋರು ಯಾರು? ನಾವೇ ಬೆಳೆಸ್ಬೇಕು. ನಾವು ನೀವೆಲ್ಲ ಸೇರಿ ಕನ್ನಡವನ್ನು ಬೆಳೆಸೋಣ, ಉಳಿಸೋಣ. ತಮ್ಮ, ಇವತ್ ಮಾತ್ರ ಒಂದು ಬೆಂಕಿ ಡೈಲಾಗ್ ಹೊಡಿದ್ನಿ. ಹೊಡಿವ ಅಂಬತ್ ನಡಿ, ಕನ್ನಡ ಪಿಕ್ಚರ್ ನೋಡು, ಕನ್ನಡ ಪಿಕ್ಚರ್ಗೆ ಹೋಗುನ್ ಇವತ್ತು. ನಡಿ ತೆಗೆ. ದೋಸ್ತ ಕೈ ಜೈ ಕರ್ನಾಟಕ. ಜೈ ಕರ್ನಾಟಕ. ನವೀನ, ಇವನು ಅವನು ಸಿದ್ಧ ಫುಲ್ ರಚ್ಚಿಗೆ ತಾನಪ್ಪ. ಅವನು ಫುಲ್ ರೂಪನ ನಮ್ ದೋಸ್ತ. ಇವತ್ತು ಇವನು ಅವನು ಕನ್ನಡ ಫಿಲ್ಮ್ ತೋರಿಸೇ ಬಿಡು ನೀವರಿಗೆ. ನಡಿ ನಡಿ ಸಿದ್ಧ, ಏನೇ ಮಾಡಿಸಿದ್ದಾನಿ, ಮೊದಲ ಕನ್ನಡ ಫಿಲ್ಮ್ ನೋಡಿ ಕನ್ನಡ ಬಳಸೋ ಕೆಲಸ ಮಾಡು ಮಗನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒನ್ಲಿ ಕ್ರಿಯೇಷನ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ ಮಾತೆ. ಸಿರಿಗನ್ನಡಂ ಸಿರಿಗನ್ನಡಂ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕಂತ ಹೇಳಿದ್ರು ಅಣ್ಣವರು. ಸೆಟ್ಲ್ ಆದರೆ ಫಾರಿನ್ನಲ್ಲೇ ಸೆಟ್ಲ್ ಆಗಬೇಕು ಅಂತ ಹೇಳ್ತಾರೆ ಈಗಿನವರು. ಕನ್ನಡ ನಾಡಲ್ಲಿ ಹುಟ್ಟಿ ಫಾರಿನ್ನಲ್ಲಿ ಸೆಟ್ಲ್ ಆಗ್ತೀವಿ ಅಂತ ಹೇಳಬೇಡಿ. ಕನ್ನಡ ಬರ್ತಿದ್ರು ಬೇರೆಯವ್ರಿಗೆ ಇಂಗ್ಲೀಷ್ ಮಾತಾಡಿ ಅಂತ ದಯವಿಟ್ಟು ಕೇಳಬೇಡಿ. ಸಿರಿಗನ್ನಡಂ ಗೆಲ್ಗೆ.